ಹಾಯ್ ಹಲೋ ನಮಸ್ಕಾರ, ವೆಲ್ಕಮ್ ಟು ಮೈ ಚಾನಲ್ ಮಾಲಾ ಯಶು ಕನ್ನಡ ಲಾಕ್ಸ್ಗೆ. ಫ್ರೆಂಡ್ಸ್ ಫ್ರೆಂಡ್ಸ್ ಬನ್ನಿ. ಇವತ್ತು ನಾನು ಬಂದುಬಿಟ್ಟು ನನ್ನ ಒಂದು ದಿನದ ಹಳ್ಳಿ ಲೈಫ್ ಸ್ಟೈಲು, ನಾನು ಹೊಲದಲ್ಲಿ ಏನು ಮಾಡಿದೆ, ರೈತರು ಎಷ್ಟು ಕಷ್ಟಪಡ್ತಾರೆ ಅನ್ನೋದನ್ನು ನಾನು ತಿಳಿಸ್ಕೊಡ್ತಿದ್ದೀನಿ. ಇದು ಬಂದುಬಿಟ್ಟು ನಮ್ಮ ಹೊಲ. ಫ್ರೆಂಡ್ಸ್ ಎಲ್ಲರಿಗೂ ಗೊತ್ತಿರುತ್ತೆ ಹಳ್ಳಿ ಲೈಫು, ಬಟ್ ಕೆಲವೊಂದು ಸಿಟಿಯಲ್ಲಿ ಬೆಳೆದಂತಹ ಮಕ್ಕಳಿಗೆ ಹಳ್ಳಿ ಲೈಫ್ ಅಂದರೆ ಏನು, ಹೇಗಿರುತ್ತೆ ಅಂಥೇಳಿ ಅವರಿಗೆ ಗೊತ್ತಿರಲ್ಲ. ಹಾಗಾಗಿ ನಿಮ್ಮ ಮಕ್ಕಳಿರಲಿ ಮತ್ತು ಚಿಕ್ಕ ಮಕ್ಕಳು ಯಾರಿದ್ರೂ ಅವರಿಗೆ ನಿಮ್ಮ ಹೊಲದಲ್ಲಿ ಕರ್ಕೊಂಡು ಹೋಗಿ ನೀವು ಅದನ್ನು ತೋರಿಸ್ಬೇಕಾಗತ್ತೆ. ಬನ್ನಿ, ಇವಾಗ ನಾನು ಬಂದಿದ್ದೀನಿ ನಮ್ಮ ಹೊಲಕ್ಕೆ. ನೋಡಿ ಫ್ರೆಂಡ್ಸ್, ಇದು ನಮ್ಮ ಹೊಲ. ಹಾಗೆ ಇದು ದುರ್ಗಮ್ಮನ ಗುಡಿ. ಆ್ಯಕ್ಚುಲಿ ವರ್ಷ ವರ್ಷಕ್ಕೆ ಬ್ಯಾಟಿ ಮಾಡ್ತಾರೆ ಇಲ್ಲಿ ಎರಡಂತ ಮನೆಗೆ ಅಂದ್ಕೊಂಡು. ಇದು ನಮ್ಮ ಹೊಲದಲ್ಲಿರೋದ್ರಿಂದ ನಮಗೆ ತುಂಬಾ ಖುಷಿ. ಈ ಅಮ್ಮ ಬಂದ್ಬಿಟ್ಟು ನಮ್ಮನ್ನು ತುಂಬಾ ಕಾಪಾಡಿದ್ದಾಳೆ. ಬನ್ನಿ ಫ್ರೆಂಡ್ಸ್, ಟೆಂಪಲನ್ನು ತೋರಿಸ್ತೀನಿ. ನಾವು ಚಿಕ್ಕವರಿದ್ದಾಗ ಟೆಂಪಲ್ ಇರಲಿಲ್ಲ, ಜಸ್ಟ್ ಒಂದು ಚಿಕ್ಕ ಮೂರ್ತಿಯನ್ನು ಇಟ್ಟು ಪೂಜೆ ಮಾಡಿದ್ರು. ಇವಾಗಂತೂ ತುಂಬ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ, ತುಂಬಾ ಪವಾಡ ನಡೆಯುತ್ತೆ ಈ ಅಮ್ಮಂದು ಕೂಡ ಇಲ್ಲಿ. ನಮ್ಮ ಕ್ಯಾಸ್ನಲ್ಲಿ ಬೂಡು ಮರಿಯಮ್ಮ ಅಂತಂತಾರೆ. ಅಂದರೆ ಬೂಡು ಮರಿಯಮ್ಮ ಅಂತಂದರೆ ಹಳೆ ಏಜಾದಂಥ ತಾಯಿ ಅಂತ ಅರ್ಥ. ನಾವು ಲಂಬಾಣಿ ಭಾಷೆಯಲ್ಲಿ ಬೂಡು ಮರಿಯಮ್ಮನ ಟೆಂಪಲ್ಲು ಅಂತ ಅಂತೀವಿ. ನೋಡಿ ಚಿಕ್ಕ ವಿಗ್ರಹ ಐತೆ ಇಲ್ಲಿ. ತುಂಬಾ ಡೈಲಿನೇ ಬೆಳಿಗ್ಗೆ ನಮ್ಮ ಅಣ್ಣ ಬಂದುಬಿಟ್ಟು ಪೂಜೆ ಮಾಡ್ತಾನೆ ಇಲ್ಲಿ. ಡೈಲಿ ಪೂಜೆ ಬೆಳಿಗ್ಗೆ ಸಾಯಂಕಾಲ ನಡೆಯುತ್ತೆ. ನೋಡಿ ಅಲ್ಲಿ ನಮ್ಮ ಚಿಂಟು ಕುಂತಿದ್ದಾಳೆ, ನಮ್ಮ ಆರು ಕುಂತಿದ್ದಾನೆ. ನೋಡಿ ಇದೆಲ್ಲ ಹೊಲ ಫ್ರೆಂಡ್ಸ್ ನಮ್ಮದು. ನಮ್ಮಪ್ಪ ಈ ಸರಿ ಹೊಲದಲ್ಲಿ ನೆಲ್ಲನ್ನು ಬೆಳೆದಿದ್ದಾನೆ. ನೆಲ್ಲಂದರೆ ಭತ್ತ ಅಂತೀವಲ್ಲ, ಅಕ್ಕಿ ತಿಂತೀವಲ್ಲ, ಅದನ್ನು ಬೆಳೆದಿದ್ದಾನೆ. ಸಾರಿ ಫ್ರೆಂಡ್ಸ್, ಏನು ಅನ್ಕೋಬೇಡಿ, ತುಂಬ ಜನಕ್ಕೆ ಗೊತ್ತಿರುತ್ತೆ ಬಟ್ ಒಬ್ಬೊಬ್ರಿಗೆ ಗೊತ್ತಿರಲ್ಲಲ್ಲ, ಅವರಿಗೆ ತಿಳಿಸ್ಕೊಡ್ತಿದ್ದೀನಿ. ಇವತ್ತು ನಾವು ಬಂದಿದ್ದೀವಿ ನಮ್ಮ ಹೊಲಕ್ಕೆ. ಬನ್ನಿ ನೋಡಿ ಇದೆಲ್ಲ ಎಷ್ಟು ಚೆನ್ನಾಗಿದೆ ಅಲ್ಲ, ಹಚ್ಚ ಹಸಿರಿನಿಂದ ಕೂಡಿದೆ. ಎರಡು ಕಣ್ಣು ಕೂಡ ಸಾಲದು. ನನ್ನ ಮಗಳು, ನಮ್ಮ ಮನೆಯವರು ಮತ್ತು ನಮ್ಮ ಅಪ್ಪ ಎಲ್ಲರೂ ಕೆಲಸ ಮಾಡ್ತಿದ್ದಾರೆ. ನೋಡಿ ಅದು ಬಂದುಬಿಟ್ಟು ನೀರಿಂದು ಹೊಂಡ, ಅದನ್ನು ನಾವು ಗೋವಾ ಕಟ್ಟಿ ಅಂತ ಅಂತೀವಿ ನಮ್ಮ ಕ್ಯಾಸ್ನಲ್ಲಿ. ನಾವು ಚಿಕ್ಕವರಿದ್ದಾಗ ತುಂಬಾ ಸ್ವೀಟ್ ಮೆಮೊರೀಸ್ ಇದ್ದಾವೆ. ಇದರಲ್ಲಿ ಸ್ನಾನ ಮಾಡೋಕ್ಕೆ ಬರ್ತಿದ್ರು ಮತ್ತು ಬಟ್ಟೆ ಒಗೆಯೋಕ್ಕೆ ಬರ್ತಿದ್ರು. ಇವಾಗ ಯಾರೂ ಬರಲ್ಲ ಬಟ್ ಅವಾಗ ತುಂಬಾ ಸ್ವೀಟ್ ಮೆಮೊರೀಸ್ ಇದ್ದಾವೆ ಫ್ರೆಂಡ್ಸ್. ಇಲ್ಲಿ ನೋಡಿ ನನ್ನ ಮಕ್ಕಳಿಗೆ ಮತ್ತು ನಮ್ಮ ಮನೆಯವರಿಗೂ ನಾವು ಯಾವತ್ತೂ ನಿಜ ಹೇಳಬೇಕಂದ್ರೆ ಹಳ್ಳಿ ಲೈಫ್ನಲ್ಲಿ ನಾವು ಬೆಳೆದಿದ್ದೀವಿ, ಹಳ್ಳಿ ಊರಿನಲ್ಲೇ ನಾವು ಹುಟ್ಟಿ ಬೆಳೆದಿರೋದು. ಬಟ್ ಇದುವರೆಗೂ ನಮ್ಮಪ್ಪ ಕಷ್ಟ ಅಂದರೆ ಏನು ಅಂಥೇಳಿ ತೋರಿಸ್ಕೊಟ್ಟಿರಲಿಲ್ಲ. ಬಟ್ ನಾವು ಇವತ್ತು ನಮ್ಮಪ್ಪನ ಜೊತೆ ಬಂದಿದ್ದೀವಿ ಫ್ರೆಂಡ್ಸ್. ಇದೇ ಫಸ್ಟ್ ಟೈಮ್ ನಾನು ನೆಲ್ಲನ್ನು ಕೊಯ್ಯಕ್ಕೆ ಬರ್ತಿರೋದು. ನನಗಂತೂ ತುಂಬಾ ಹ್ಯಾಪಿ ಆಗಿದೆ, ಯಾಕಂದರೆ ಇವಾಗ ನಮ್ಮ ತಂದೆ ತಾಯಿ ನಮಗೇನು ಕಲಿಸಿರ್ತಾರಲ್ಲ, ನಮ್ಮ ಮಕ್ಕಳಿಗೂ ಕಲಿಸ್ಬೇಕು ನಾವು. ಅವರಿಗೆ ಅನ್ನದ ವ್ಯಾಲ್ಯೂ ಏನಂತ ಗೊತ್ತಾಗಬೇಕು ಅಂತಂದರೆ ಬಂದು ಫಸ್ಟ್ ಅವರಿಗೆ ನಾನು ತೋರಿಸ್ತಿದ್ದೀನಿ ಕೂಡ. ನೋಡಿ ತಾತ ಎಷ್ಟು ಕಷ್ಟಪಡ್ತಾನೆ ನೆಲ್ಲನ್ನು ಹೀಗೆ ಬೆಳೆದ್ಬಿಟ್ಟು, ಫಸ್ಟೆಲ್ಲ ಸಸಿ ಇಟ್ಟು ಆಮೇಲೆ ಬೆಳೆದ್ಮೇಲೆ ಹಿಂಗೆ ಕೊಯ್ದು ಇದರಿಂದ ಅಕ್ಕಿ ಬರುತ್ತೆ ಅಂಥೇಳಿ ಅವರಿಗೆ ಸ್ವಲ್ಪ ಅವರಿಗೆ ಮನದಟ್ಟನ್ನು ಮಾಡ್ತಿದ್ದೀನಿ. ಅವರಿಗೂ ಗೊತ್ತಾಗಲಿ ಇದ್ರ ವ್ಯಾಲ್ಯೂ ಏನಂತ. ನೋಡಿ ಫ್ರೆಂಡ್ಸ್, ನೆಲ್ಲಿನ ಕಾಳುಗಳಿವು ಹೇಗಿದ್ದಾವೆ, ಯಾಕಂದರೆ ಸ್ವಲ್ಪ ಹೋಗ್ಬಿಟ್ಟಿದ್ದಾವೆ ಫ್ರೆಂಡ್ಸ್ ಅವು ಹುಳ ಹಿಡಿದು. ಆ್ಯಕ್ಚುಲಿ ನಾವು ಇದನ್ನು ಕೊಯ್ಯೋಕ್ಕೆ ಕಾರಣ ಏನಂದರೆ ಮೊನ್ನೆ ಮಳೆ ತುಂಬಾ ಸಿಕ್ಕಾಪಟ್ಟೆ ಬೆಳೆದಿತ್ತು, ಹಾಗಾಗಿ ಆ ಕೆರೆ ಬಗಲಲ್ಲೇ ಸ್ವಲ್ಪ ಹಾಕಿದ್ದ ನಮ್ಮಪ್ಪ ನೆಲ್ಲನ್ನು. ಅದು ನೆಲ್ಲು ಒಳಗಡೆ ಎಲ್ಲ ನೀರು ಬಂದುಬಿಟ್ಟಿತ್ತು ಫ್ರೆಂಡ್ಸ್. ನೀರು ಬಂದಿರೋದಕ್ಕೆ ಮತ್ತೆ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ ಅನ್ನೋ, ಪಕ್ಷಿಗಳನ್ನು ತುಂಬ ತಿಂತಿದ್ವಂತೆ. ಹಾಗಾಗಿ ತುಂಬ ಕೊಯ್ಲಿಕ್ಕೂ ಕೂಡ ಬಂದಿದೆ ಅಂಥೇಳಿ ಅಂದರು ನಮ್ಮಪ್ಪ. ಹಾಗಾಗಿ ಹೊಲಕ್ಕೆ ಮಕ್ಕಳನ್ನೆಲ್ಲ ಇರಲಿ ಬಿಟ್ಬಾ ಅಂದರು. ಆದರೆ ಅವ್ರಿಗೆ ಅದ್ರ ವ್ಯಾಲ್ಯೂ ಗೊತ್ತಾಗೋದು, ಅನ್ನದ ವ್ಯಾಲ್ಯೂ ಗೊತ್ತಾಗೋದು ಹೇಗೆ ಅಂಥೇಳಿ ನಾನು ಕರ್ಕೊಂಬಂದೆ. ಆ್ಯಕ್ಚುಲಿ ಯಾವತ್ತೂ ನಿಜ ಹೇಳ್ತಿದ್ದೀನಿ, ನಮ್ಮ ಮನೆಯವರು ಯಾವತ್ತು ಕೆಲಸ ಮಾಡಿಲ್ಲ ಹೊಲದಲ್ಲಿ. ಆಮೇಲೆ ನನ್ನ ಮಕ್ಕಳಿಗೂ ನಾನು ಕರ್ಕೊಂಡು ಹೊಲದಲ್ಲಿ ಬಂದಿದ್ದೀನಿ ಬಟ್ ಕೆಲಸ ಮಾಡೋಕ್ಕೆ ಹಚ್ಚಿಲ್ಲ. ಇದೇ ಫಸ್ಟ್ ಟೈಮ್ ಹಚ್ಚುತ್ತಿರೋದು. ನನಗಂತೂ ತುಂಬಾ ಖುಷಿ ಇದೆ, ಅವರು ಕೂಡ ಖುಷಿಪಟ್ಟು ತುಂಬಾ ಮಮ್ಮಿ ನಾನು ಕೊಯ್ತೀನಿ ಅಂತ ನನ್ನ ಮಗಳು ಕುಡುಗೋಲನ್ನು ಕೂಡ ತಗೊಂಡು ಕೊಯ್ತಿದ್ಲು. ಬಟ್ ನನಗೆ ಕೊಡಮ್ಮ ಕೊಡಮ್ಮ ಅಂದ್ರೂ ಕೊಡಲಿಲ್ಲ. ನೋಡಿ ನೆಲ್ಲಿ ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ. ಅಲ್ಲಿ ನಮ್ಮ ಆರು ಬರ್ತಿದ್ದಾನೆ. ಆ್ಯಕ್ಚುಲಿ ನಮ್ಮಪ್ಪ ಹೋಗು ಬಿಸಿಲಲ್ಲಿ ಆಕೆ ಬರ್ತಿದೆಯಾ ಅಂಥೇಳಿ ಕಾಡಿಸಿದ್ರು. ನೋಡಿ ಫ್ರೆಂಡ್ಸ್, ನಾನು ಬರೋ ಅಷ್ಟೊತ್ತಿಗೆ ನಮ್ಮಪ್ಪಾಜಿ ಇಷ್ಟೊಂದು ನೆಲ್ಲನ್ನು ಕೊಯ್ದು ಬಿಟ್ಟಿದ್ದಾರೆ. ತುಂಬ ಹಾರ್ಡ್ ವರ್ಕರು, ನಿಜವಲ್ಲೂ ಅವ್ರು ನೋಡಿ ಕಲಿಬೇಕು. ತುಂಬಾ ಬಿಸಿಲಲ್ಲಿ ಮಳೆ ಚಳಿ ಅಂತ ಏನು ನೋಡಲ್ಲ ನಾವು. ಸ್ವಲ್ಪ ಸಿಟಿ ಒಳಗೆ ಸ್ವಲ್ಪ ಬಿಸಿಲಿಗೆ ಹೋಗ್ಬೇಕಂದ್ರೆ ಅಪ್ಪ ಟ್ಯಾನ್ ಆಗಿಬಿಡ್ತು ಅಂತ ಏನೇನೋ ಅಂದ್ಕೊತಿರ್ತೀವಿ. ಬಟ್ ನಿಜವಾಗ್ಲು ಹೇಳಬೇಕಂದ್ರೆ ನನ್ನ ಮನದಾಳದ ಮಾತು ಏನಪ್ಪ ಅಂದರೆ ರೈತರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು.
ಎಲ್ಲ ರೈತರಿಗೆ ಕೂಡ ನಮಗೆ ಅನ್ನ ಕೊಡ್ತಿರೋ ರೈತರಿಗೆ ಎಲ್ಲರಿಗೂ ಕೈ ಮುಗಿಬೇಕು ಅಂತ ಅನ್ನಿಸ್ತಿದೆ. ತುಂಬಾನೇ ಹಾರ್ಡ್ ವರ್ಕ್ ಇರುತ್ತೆ. ನಾವು ತಿನ್ನೋ ಅನ್ನನ ಸುಮ್ಮನೆ ಚೆಲ್ಬಿಡ್ತೀವಿ, ಎಷ್ಟೆಷ್ಟೋ ಕೊಂದು ಚೆಲ್ತಿರ್ತಾರೆ. ಆದರೆ ರೈತರು ಎಷ್ಟು ಕಷ್ಟಪಟ್ಟು ಒಂದೊಂದು ಅಗಳನ್ನು ಎಷ್ಟು ಕಷ್ಟಪಟ್ಟು ಅವರು ಬೆಳೀತಾರೆ, ಅದನ್ನು ಕೊಯ್ದು ಮತ್ತೆ ಒಣಗಿ ಹಾಕಿ ಮತ್ತೆ ಅದನ್ನೆಲ್ಲ ಬೇರ್ಪಡಿಸಿ ಮತ್ತೆ ಅದರಿಂದ ಅಕ್ಕಿ ತಂದು ಮತ್ತೆ ಅದನ್ನ ಪಾಲಿಶ್ ಮಾಡಿ, ತುಂಬಾ ಕೆಲಸ ಇರುತ್ತೆ ಫ್ರೆಂಡ್ಸ್. ನಾವು ಸುಮ್ಮನೆ ದುಡ್ಡಿಂದ ತಂದು ಅನ್ನ ಮಾಡಿ ಸುಮ್ಮನೆ ಚೆಲ್ಲೋದೆಲ್ಲ, ಅದ್ರ ಹಿಂದೆ ತುಂಬಾ ಪರಿಶ್ರಮ ಇರುತ್ತೆ. ನೋಡಿ, ನಮ್ಮ ಅಪ್ಪಾಜಿ ಒಬ್ಬರೇ ಬಂದಿದ್ರು. ಆ್ಯಕ್ಚುಲಿ ನಮ್ಮ ಅಮ್ಮಗೆ ಮೊಣಕಾಲು ನೋವಿದೆ, ಹಾಗಾಗಿ ನಮ್ಮ ಅಮ್ಮನ ನಮ್ಮ ಅಪ್ಪ ಹೊಲದಲ್ಲಿ ಕರ್ಕೊಂಬರಲ್ಲ ಜಾಸ್ತಿ. ಅವಾಗ ಕರ್ಕೊಂಬರ್ತಿದ್ರು, ಈ ಸರಿ ಬಂದುಬಿಟ್ಟು ನಾನು, ನಮ್ಮ ಮನೆಯವರು, ನನ್ನ ಮಕ್ಕಳು ಎಲ್ಲರೂ ಬಂದಿದ್ದೀವಿ ಹೊಲಕ್ಕೆ. ನಮ್ಮ ಅಪ್ಪಗೆ ಹೆಲ್ಪ್ ಮಾಡೋಣ ಅಂತ ನಮಗಂತೂ ತುಂಬಾ ಖುಷಿ ಇದೆ. ಆ್ಯಕ್ಚುಲಿ ಎಲ್ಲರೂ ಕೂಡಿ ಮಾಡ್ತಿರೋದ್ರಿಂದ ನನಗೂ ಕೊಯ್ಯೋಕ್ಕೆ ಬರ್ತಿದ್ದಿಲ್ಲ. ಬಟ್ ನಮ್ಮ ಅಪ್ಪ ಬಂದುಬಿಟ್ಟು, ಹೀಗಲ್ಲಮ್ಮ ಕೊಯ್ಯೋದು ಮೇಲಿಂದ, ಅಂದರೆ ಒಂಥರ ಕಟ್ಗೆ ಕೊಯ್ದಂಗೆ ಹೀಗೆ ಕಡಿತಿದ್ದೆ. ಅದನ್ನ ಹೇಳಿದ್ರು ಅವರು, ಹಂಗಲ್ಲ, ಮೇಲೆ ಸ್ವಲ್ಪ ಎಲ್ಲ ಗುಚ್ಚಾಗಿ ಹಿಡ್ಕೊಂಡು ಹಿಂಗೆ ಕೊಯ್ಯಬೇಕು ಅಂಥೇಳಿ ಪಾಪ ಹೇಳಿಕೊಟ್ರು. ಅವಾಗಿಂದ ಸ್ವಲ್ಪ ಸುಲಭ ಆಯಿತು, ಜಾಸ್ತಿನೇ ಕಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನೋಡಿ ಫ್ರೆಂಡ್ಸ್, ನಮ್ಮ ಮನೆಯವರು ಕೂಡ ಕಟ್ ಮಾಡ್ತಿದ್ದಾರೆ. ಆ್ಯಕ್ಚುಲಿ ನನಗೆ ತುಂಬ ಖುಷಿ ಆಗ್ತಿದೆ, ಅವರು ಯಾವತ್ತೂ ಕೆಲಸ ಮಾಡಿಲ್ಲ, ನೋಡಿ ಅಲ್ಲಿ ಹೇಗೆ ಇಡ್ತಿದ್ದಾರೆ ನೆಲ್ಲಿನ ಸಸಿಗಳನ್ನು, ಅಡ್ಡ ಬಡ್ಡ ಅಂತಾರಲ್ಲ ಹಾಗೆ ಇಡ್ತಿದ್ದಾರೆ, ಒಂದೇ ಥರ ಇಡ್ತಿಲ್ಲ. ಆಮೇಲೆ ನಮ್ಮಪ್ಪ ಅಂದರು, ಹೀಗೆ ಇಡಬಾರ್ದು ಅದನ್ನು, ಕರೆಕ್ಟಾಗಿ ಅದು ಯಾವ ಲೆವೆಲ್ ಇರುತ್ತೆ ಅದನ್ನು ಇಡಬೇಕಾಗುತ್ತೆ, ಹಂಗೆ ಇಟ್ಟರೇ ಅದು ಎತ್ತಿ ಅದು ಹಾಕಕ್ಕೆ ಬರುತ್ತೆ, ಇಲ್ಲ ಅಂತಂದರೆ ಬರಂಗಿಲ್ಲ ಅಂತಂದರು. ಹಾಗೆ ತುಂಬಾ ಮೇಲ್ ಕಟ್ ಮಾಡಿಬಿಟ್ಟಿದ್ದೆ ಆ್ಯಕ್ಚುಲಿ ನಾನು, ಹಾಗೂ ಕಟ್ ಮಾಡಬಾರ್ದಮ್ಮ, ಯಾಕಂದರೆ ಅದನ್ನು ತಗೊಂಡೋಗಿ ಹಾರಾಕಕ್ಕಾಗಲ್ಲ, ಅದನ್ನ ಮತ್ತೆ ಅದು ಡ್ರೈ ಆಗಬೇಕಲ್ಲ, ಹಂಗೆ ಮಾಡೋಕ್ಕಾಗಲ್ಲ, ಅದು ಹಿಡಿಬೇಕಂದ್ರೆ ಸ್ವಲ್ಪ ಕೆಳಗಡೆನೆ ಒಂದು ಇಂಚ್ ಬಿಟ್ಟುಬಿಟ್ಟು ಕಟ್ ಮಾಡು ಅಂತೇಳಿ ಹೇಳಿಕೊಟ್ರು. ನನಗಂತೂ ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ಮಕ್ಕಳಿಗೆ ಇವೆಲ್ಲವನ್ನು ನಾವು ತೋರಿಸ್ಬೇಕಾಗುತ್ತೆ, ಇಲ್ಲಾಂದರೆ ಒಂದು ಅನ್ನದ ವ್ಯಾಲ್ಯೂ, ಫುಡ್ಡಿನ ವ್ಯಾಲ್ಯೂ ಅವರಿಗೆ ಗೊತ್ತಾಗಲ್ಲ ಫ್ರೆಂಡ್ಸ್. ಹಾಗಾಗಿ ನಿಮಗೆ ರಜೆಗಳಿದ್ದಾಗ ಆದಷ್ಟು ನೀವು ಹುಡುಗರನ್ನೆಲ್ಲ ಹಳ್ಳಿ ಊರಿಗೆ ಕರ್ಕೊಂಡೋಗಿ ಅವರ ಲೈಫ್ ಸ್ಟೈಲನ್ನು ತೋರಿಸಿ, ಅವರಿಗೂ ತುಂಬಾ ಖುಷಿ ಆಗುತ್ತೆ. ಅಜ್ಜಿ ತಾತ ಅವ್ರ ಜೊತೆ ಕೆಲವೊಬ್ಬರು ಹೋಗ್ತಿರ್ತಾರೆ, ಬಟ್ ಕೆಲವೊಬ್ಬರು ಹೋಗ್ತಿರಲ್ಲ. ಹಾಗಾಗಿ ಅವ್ರಿಗೆ ಹೇಳ್ತಿದ್ದೀನಿ, ಮಕ್ಕಳಿಗೆ ಅದ್ರ ವ್ಯಾಲ್ಯೂ ಏನಂಥೇಳಿ ನಾವು ತೋರಿಸ್ಬೇಕಂದ್ರೆ ಅದನ್ನ ನಾವು ಕರ್ಕೊಂಡು ಹೋಗಲೇಬೇಕು. ನಾವು ಏನು ಹೇಳ್ಕೊಡ್ತೀವೋ ಅದನ್ನ ಮಕ್ಕಳು ಮಾಡ್ತಾರೆ. ಹಾಗಾಗಿ ಎಕ್ಸಾಂಪಲ್ ಹೆಂಗಪ್ಪ ಅಂದರೆ, ನಾವು ಬುಕ್ ಹಿಡ್ಕೊಂಡ್ರೆ ಮಕ್ಕಳು ಬುಕ್ ಹಿಡಿತಾರೆ, ಇಲ್ಲಾಂದ್ರೆ ಮೊಬೈಲ್ ಹಿಡ್ಕೊಂಡ್ರೆ ಅವರೂ ಮೊಬೈಲ್ ಹಿಡಿತಾರೆ. ಹಾಗಾಗಿ ನಾವು ಏನನ್ನು ಮಕ್ಕಳಿಗೆ ಕಲಿಸ್ಕೊಡ್ತೀವೋ ಅದನ್ನು ಕಲಿತೆ ಕಲಿತಾರೆ ಫ್ರೆಂಡ್ಸ್. ಹಾಗಾಗಿ ಎಲ್ಲರಿಗೂ ಹೇಳೋದು ನನ್ನ ರಿಕ್ವೆಸ್ಟ್ ಏನಪ್ಪ ಅಂತಂದರೆ, ಆದಷ್ಟು ನೀವು ಹಳ್ಳಿ ಊರಿಗೆ ಅವರಿಗೆ ಹಳ್ಳಿ ಲೈಫ್ ಸ್ಟೈಲನ್ನು, ಸಿಟಿ ಲೈಫ್ ಸ್ಟೈಲನ್ನ ರೂಢಿ ಮಾಡಲಿಕ್ಕೆ ಹೋಗಬೇಡಿ. ಹಳ್ಳಿ ಲೈಫ್ ಸ್ಟೈಲನ್ನು ತೋರಿಸಿ ಫ್ರೆಂಡ್ಸ್. ತುಂಬಾ ಖುಷಿ ಪಡ್ತಾರೆ ಅವರಿಗೂ, ಅಜ್ಜಿ ತಾತ ಅಂತ ಹಬ್ಬ ಹರಿದಿನ ಅಂಥೇಳಿ ಕರ್ಕೊಂಡು ಹೋಗ್ತಿರಬೇಕು. ನೋಡಿ, ನಾನಂತೂ ದಸರಾ ಹಬ್ಬಕ್ಕಂಥೇಳಿ ಊರಿಗೆ ಬಾ ಅಂದ್ಕೊಂಡಿರಲಿಲ್ಲ, ಹೋಗಬೇಕು ಅಂತ ನಾನು ಮಾಡಿದ್ನಲ್ವಾ ಹೋದ ವಿಡಿಯೋದಲ್ಲಿ ಹೇಳಿದ್ದೆ, ನಮ್ಮ ಮನೆಯವ್ರಿಗೆ ಡ್ಯೂಟಿ ಹಾಕಿಬಿಟ್ಟಿದ್ರು ಅಂತ. ಆದ್ರೂ ಮನೆಯವ್ರ ಡ್ಯೂಟಿಯಿಂದ ಬರೋದು ತುಂಬಾ ಲೇಟ್ ಆಗಿತ್ತು ಫ್ರೆಂಡ್ಸ್, 8:30 ಆಗಿತ್ತು. ಆದರೂ ಅವಾಗವಾಗೆ ಬಂದು ಫ್ರೆಶ್ ಅಪ್ ಆಗಿಬಿಟ್ಟು ಮಕ್ಕಳು ಕರೀತಿದ್ದಾರೆ, ಅಪ್ಪಾಜಿ ಕರೀತಿದ್ದಾರೆ ಅಂಥೇಳಿ ರಾತ್ರಿನೇ 9:30 ಅನ್ನೋಷ್ಟಿಗೆ, 9:30 ಅನ್ನೋಷ್ಟಿಗೆ ನಾವು ಊರಿಗೆ ಹೋದ್ವಿ. ಹೋಗಿ ಏನೋ ತಿರುಗಿ ದಿನ ಬಂದುಬಿಡ್ತೀವಿ ಅಂಥೇಳಿ, ನನ್ನ ಬಟ್ಟೆನೂ ಇಟ್ಕೊಂಡಿರಲಿಲ್ಲ ಆ್ಯಕ್ಚುಲಿ, ಹಂಗೆ ಹೋಗಿದ್ದೆ. ತಿರುಗಿ ದಿನ ಬಂದುಬಿಟ್ರೆ ಆಯಿತು, ಒಂದಿನ ಮಖ ತೋರಿಸಿ ಅಂತ ಅಂದ್ಕೊಂಡೆ. ಬಟ್ ನಮ್ಮ ಮನೆಯವ್ರಿಗೆ ನೆಕ್ಸ್ಟ್ ಡೇ ಡ್ಯೂಟಿ ಇರಲಿಲ್ಲ, ಹಾಗಾಗಿ ಅಲ್ಲೇ ಇದ್ವಿ ಫ್ರೆಂಡ್ಸ್. ಹಂಗೆ ಅಪ್ಪನ ಜೊತೆ, ಅಮ್ಮನ ಜೊತೆ, ಅಣ್ಣಂದರು ಬಂದಿದ್ದರು, ಅಣ್ಣನ ಮಕ್ಕಳು ಬಂದಿದ್ದರು, ತುಂಬಾ ಎಂಜಾಯ್ಮೆಂಟ್ ಮಾಡಿದ್ವಿ, ಮಾತಾಡಿದ್ವಿ ಕೂಡ. ಏನಂದರೆ ಸಿಟಿ ಒಳಗಂದರೆ ಹಬ್ಬ ಅಂದರೆ ಏನೂ ಇರಲ್ಲ ಅಲ್ವಾ, ಸುಮ್ಮನೆ ಅಡುಗೆ ಮಾಡ್ತೀವಿ, ತಿಂತೀವಿ, ಮಲ್ಕೊಂಬಿಡ್ತೀವಿ. ಹಳ್ಳಿ ಊರಿಗೆ ಹೋಗ್ಬಿಟ್ರೆ ಎಲ್ಲರೂ ಬರ್ತಾರೆ, ಒಂದು ಬಾಂಧವ್ಯ ಇರುತ್ತೆ, ಅದು ತುಂಬಾ ಖುಷಿ ಕೊಡುತ್ತೆ. ಹಾಗಾಗಿ ಗುಬ್ಬಿಯ ಮನೆ, ಮಮ್ಮಿ ಗುಬ್ಬಿ ಮನೆ ತರ್ಸಕೋತೀನಿ. ನಂದಿ ಇದು ಬಹಳ ದೊಡ್ಡದು, ಒಳಗಡೆ ಇದೆ ಚಕ್ಕಿ, ಒಳಗೆ ಹೋಗೋಕ್ಕಾಗಲ್ಲ. ಅವಾಗೆಲ್ಲ ಆಡ್ಸಿದ್ರಂತೆ ಈಜು, ನಮಗೆ ಇವಾಗ ಆಡೋಕ್ಕಾಗಲ್ಲ.
ನಾನು ಇಲ್ಲಿ ಗುಬ್ಬಿ ಮನೆ ತೋರಿಸ್ತಿದ್ದೀನಿ, ನಮ್ಮ ತಾತ ಅಡ್ಡ ಇದ್ದಾನೆ, ಅದಕ್ಕೆ ಸ್ವಲ್ಪ ಅಂತ ನೋಡಿಸ್ತಿದ್ದೀನಿ. ಇವಿಷ್ಟು ಮೂರು ಇದ್ದಾವೆ ಅನ್ಕೋತೀನಿ, ಮೂರು ಭಾಳ ದೂರ ಇದೆ ಆದ್ರೂ ನಾನು ತೋರಿಸ್ತಿದ್ದೀನಿ, ಬನ್ನಿ. ನಾನು ನೋಡಿ ನೀರಂತೂ ಜಗ್ಗಿಯಾಗಿದೆ, ಕುಪ್ಪೆ ಕುಪ್ಪೆ ನೀರು. ನಾನಂತೂ ನೋಡ್ಲಿಕ್ಕೆ ಆಗ್ತಿಲ್ಲ, ನನ್ನ ಕಾಲಿಗಂತೂ ದಾರ ಸುತ್ತಕೊಂಡು ಸುತ್ತಿದ್ದಾರೆ. ಸೊ ಇಲ್ಲಿ ನೋಡಿ ನೀರು ಅಷ್ಟಷ್ಟು ತುಂಬಿಲ್ಲ, ಈ ಥರ ನೀರು ತುಂಬಿದ್ರೆ ಅದಕ್ಕಾಗಿ ನನ್ನ ತಾತ ಕಟ್ ಮಾಡಿಸ್ಬಿಡ್ತಿದ್ದಾನೆ. ಇಲ್ಲಾಂದರೆ ನಾನು ಕಟ್ ಮಾಡ್ತಿದ್ದಿಲ್ಲ, ಇನ್ನೊಂದು ಸ್ವಲ್ಪ ದಿವಸ ಬಿಡ್ತಿದ್ವಿ. ಗುಬ್ಬಿ ಜಗ್ಗಿ ಆ್ಯಕ್ಚುಲಿ ನೀರು ಬಂದಿರೋದ್ರಿಂದನೇ ಕಟ್ ಮಾಡ್ತಿದ್ವಿ, ಇಲ್ಲಾಂದರೆ ಕಟ್ ಮಾಡೋಕ್ಕೆ ಸಾಧ್ಯನೇ ಇರ್ತಿರಲಿಲ್ಲ. ಹಾಗೆ ಫ್ರೆಂಡ್ಸ್, ನಮ್ಮಪ್ಪ ಬಂದುಬಿಟ್ಟು ವರ್ಷಕ್ಕೆ ಇದನ್ನು ಫಸ್ಟಿಗೆ ಸಿಟಿ ಹೊಸಪೇಟೆ ಒಳಗೆ ಇರಬೇಕಾದ್ರೆ ನಮ್ಮಪ್ಪ ಗುತ್ತಿಗೆ ಕೊಟ್ಟಿದ್ರು ಹೊಲಗಳೆಲ್ಲ, ಅವಾಗ ಎಲ್ಲ ಏನೂ ಹಾಕ್ತಿರಲಿಲ್ಲ. ಆದರೆ ಇವಾಗ ಊರಿಗೆ ಬಂದಾಗಲಿಂದ ಇದರಲ್ಲಿ ಭತ್ತ ಬೆಳೀತಾರೆ, ಹಾಗೆ ಜೋಳ, ಮೆಕ್ಕೆಜೋಳ, ಮತ್ತು ಬಂದುಬಿಟ್ಟು ಉದ್ದಿನ ಬೇಳೆ ಅಂತೀವಲ್ಲ, ಉದ್ದಿನ ಬೇಳೆ, ತೊಗರಿ ಬೇಳೆ, ಪ್ರತಿಯೊಂದನ್ನು ಬೆಳೀತಾರೆ, ವರ್ಷದ ಫಲಾನ ತೆಗಿತಾರೆ, ಮನೆಗೆ ಅದನ್ನೇ ಯೂಸ್ ಮಾಡೋದು. ಆ್ಯಕ್ಚುಲಿ ಹೊರಗೆ ಜಾಸ್ತಿ ತಗೊಳೋದ್ಕಿನ್ನ ಗೊತ್ತಿರುತ್ತಲ್ಲ, ಹೊರಗಿಂದ ತಗೊಂಡು ಬರೋದ್ಕಿನ್ನ ಕಷ್ಟಪಟ್ಟು ದುಡ್ದಿದ್ದು ತುಂಬಾ ಟೇಸ್ಟ್ ಆಗಿರುತ್ತೆ ಅಂತಾರಲ್ಲ, ಹಾಗೆ ಯಾವುದನ್ನ ಆಗಲಿ ರೈತ ಕಷ್ಟಪಟ್ಟರೇ ನಮಗೆಲ್ಲ ಬರೋದು. ನಿಜ ನನಗೆ ಎಷ್ಟು ಹಳಾರಾಯಿತು ಅಂತಂದರೆ, ಡೈಲಿ ಊಟ ಮಾಡಿಬಿಟ್ಟು ಏನು ಜಸ್ಟು ವಾಕಿಂಗ್ ಮಾಡಿಬಿಟ್ಟು ಮನೆಯಲ್ಲಿ ಮಲಗ್ತೀವಿ, ಬಟ್ ಇಲ್ಲಿ ಬಂದುಬಿಟ್ಟು ಒನ್ ಅವರ್ ಟೂ ಅವರ್ ಅಷ್ಟೇ ಕೆಲಸ ಮಾಡಿದೆ, ಬಾಡಿ ಎಲ್ಲ ಫ್ರೀ ಅನಿಸ್ಬಿಡ್ತು ಫ್ರೆಂಡ್ಸ್, ನೀರು ಬರ್ತಿತ್ತು ಬಾಡಿಯೊಳಗೆ. ಅದಕ್ಕೆ ಹೊಲದಲ್ಲಿ ಕೆಲಸ ಮಾಡಿಬಿಟ್ಟು ರೈತರು ಎಷ್ಟು ಸ್ಟ್ರಾಂಗ್ ಆಗಿರ್ತಾರಂದರೆ ಅಷ್ಟು ಸ್ಟ್ರಾಂಗ್ ಆಗಿರ್ತಾರೆ, ಅವ್ರು ಹೆಲ್ತಿ ಫುಡ್ಡು ಕೂಡ ತಿಂತಾರೆ, ರೊಟ್ಟಿ ಮುದ್ದೆ ಅಂಥವೆಲ್ಲ. ನಾವು ಸಿಟಿಯೊಳಗೆ ದೋಸೆ ಇಡ್ಲಿ ಅಂದ್ಕೊತ ಸುಮ್ಮನೆ ಅಂತ ಫುಡ್ಡುಗಳನ್ನು ತಿಂದ್ಬಿಟ್ಟು ಅವರಷ್ಟು ಸ್ಟ್ರಾಂಗ್ ಇರೋದಕ್ಕೆ ಸಾಧ್ಯವೇ ಇಲ್ಲ ಫ್ರೆಂಡ್ಸ್, ಹಾಗಾಗಿ ಅವರು ಅಷ್ಟು ಸ್ಟ್ರಾಂಗ್ ಆಗಿರ್ತಾರೆ ಅಂತ ಅರ್ಥ. ಹಾಗೆ ಹೊಲದಲ್ಲಿ ನನಗೆ ತುಂಬಾ ಖುಷಿ ಆಯಿತು, 3-4 ಅವರ್ಸು ಕೆಲಸ ಮಾಡಿದ್ವಿ, ಹಾಗೆ ಅಲ್ಲೇ ಊಟ ಮಾಡಬೇಕು, ಬುತ್ತಿ ಕಟ್ಕೊಂಡು ಬರೋಣ ಅಂಥೇಳಿ ಬೆಳಿಗ್ಗೆ ಅಂದ್ಕೊಂಡಿದ್ವಿ. ಬಟ್ ನಮ್ಮ ಅಮ್ಮನಿಗೆ ಒಬ್ಬಳಿಗೆ ಅಡುಗೆ ಮಾಡೋಕ್ಕೆ ಹೆವಿ ಆಗ್ತಿತ್ತೇನೋ, ಹಾಗಾಗಿ ಸುಮ್ಮನೆ ಬೇಡ ಯಾಕೆ ಅಂದ್ಕೊಂಡು ಬೆಳಿಗ್ಗೆ ಟಿಫಿನ್ ಮಾಡಿನೇ ಬಂದಿದ್ವಿ ಫ್ರೆಂಡ್ಸ್. ಇನ್ನು ಬೆಳಿಗ್ಗೆ 6:00 ಬಂದುಬಿಟ್ಟಿದ್ರೆ ಮಧ್ಯಾಹ್ನ ಅಷ್ಟಿಗೆ ಕೆಲಸ ಆಗಿಬಿಡ್ತಿತ್ತು. ಆ್ಯಕ್ಚುಲಿ ಅರ್ಧಕ್ಕೆ ನಮ್ಮ ಅಪ್ಪಗೆ ಕಾಲ್ ಬಂತು, ಏನೋ ಹಬ್ಬಕ್ಕೆಲ್ಲ ಗುಡಿ ದುಡ್ಡು ಅಂಥೇಳಿ ಮಾತಾಡ್ತಾರಲ್ಲ, ಅಂದರೆ ದೇವ್ರ ದುಡ್ಡೆಲ್ಲ ಎಲ್ಲರಿಗೂ ಹಂಚಿರ್ತಾರೆ, ಆ ಹಂಚಿದ್ನ ವರ್ಷಕ್ಕೆ ಒಂದು ಸರಿ ಮತ್ತೆ ತರಿಸ್ತಾರೆ, ತರಿಸ್ಬಿಟ್ಟು ಮತ್ತೆ ಅದನ್ನು ಎಲ್ಲರಿಗೆ ಹಂಚೋ ಕೆಲಸವನ್ನು ಮಾಡ್ತಾರೆ, ಹಾಗಾಗಿ ಯಾರೋ ದುಡ್ಡು ಕೊಟ್ಟಿದ್ದಿಲ್ಲಂತೆ. ಆ್ಯಕ್ಚುಲಿ ನಮ್ಮಪ್ಪ ಕಾಲ್ ಬಂತು, ಹಾಗಾಗಿ ನಮ್ಮಪ್ಪ ಹೋಗ್ಬಿಟ್ರು ಫ್ರೆಂಡ್ಸ್, ಹಾಗೆ ನಾವು ಮನೆಗೆ ಹೋಗ್ಬಿಟ್ವಿ. ಅವೆಲ್ಲ ಯಾರು ಕೊಯ್ದಾರ, ನೀವಿಬ್ರು ಕೊಯ್ದಿರಾ ಇದಿಷ್ಟು? ಹೌದೇನು, ಏನದು ಪಡ್ತಾರಲ್ಲ ಅಜ್ಜಿ ತಾತ ಎಲ್ಲರೂ, ಏನು ಬರುತ್ತೆ ಅದರಿಂದ? ಅಕ್ಕಿ ಬರುತ್ತಾ? ಹಾಂ, ಹಾಂ, ಇನ್ಮೇಲಿಂದ ಅನ್ನ ಚೆಲ್ಲಲ್ಲ. ಚಿಂಟು ನೀನು ಚೆಲ್ತೀಯಾ? ಹಾಂ ಫ್ರೆಂಡ್ಸ್, ಕೇಳಿದ್ರಲ್ವಾ ನಮ್ಮ ಮಕ್ಕಳು ಮಾತುಗಳನ್ನ ಕೇಳಿದ್ರಲ್ಲ, ಅದರಲ್ಲೇ ತಿಳಿಯುತ್ತೆ ಮಕ್ಕಳಿಗೆ. ನಾವು ಸ್ವಲ್ಪ ತೋರಿಸ್ಬಿಟ್ರೆ ಅವ್ರ ತಲೆಯಲ್ಲಿ ಚಿಕ್ಕವರಿದ್ದಾಗಿಂದ ಕುಂತಿದ್ದು ದೊಡ್ಡವ್ರು ಇರೋವರೆಗೂ ಹೋಗಲ್ಲ, ಹಾಗಾಗಿ ಇವಾಗಲೇ ಆ ಮಕ್ಕಳು ಅನ್ನ ವೇಸ್ಟ್ ಮಾಡಲ್ಲ ಅಂತಿದ್ದಾರೆ ಅಂತಂದರೆ ಅವರಿಗೆ ಮನದಟ್ಟ ಆಗಿದೆ ಅಂತ. ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಥ್ಯಾಂಕ್ ಯು ಸೋ ಮಚ್.